ಎಸಕ ಪದಗಳಾಗಿ ಬರುವ ಇಂಗ್ಲಿಷ್ ಜೋಡು ಪದಗಳು. ಇಂಗ್ಲಿಷ್ನಲ್ಲಿ ಎಸಕ ಪದಗಳಾಗಿ ಬರಬಲ್ಲ ಜೋಡು ಪದಗಳಲ್ಲಿ ಎರಡನೆಯ ಪದ ಎಸಕ ಪದವಾಗಿರುತ್ತದೆ. ಇವುಗಳಲ್ಲಿ ಮೊದಲನೆಯ ಪದ ಹೆಸರು ಪದ ವಾಗಿರಬಹುದು, ಪರಿಚಯ ಪದವಾಗಿರಬಹುದು, ಇಲ್ಲವೇ ಬೇರೊಂದು ಎಸಕ ಪದವಾಗಿಯೂ ಇರಬಹುದು. ಎತ್ತುಗೆಗಾಗಿ ಗೋಸ್ಟ್ ರೈಟ್ ಎಂಬುದರಲ್ಲಿ ಗೋಸ್ಟ್ ಎಂಬ ಮೊದಲನೆಯ ಪದ ಒಂದು ಪರಿಚಯ ಪದವಾಗಿದೆ. ಡೀಪ್ ಫ್ರೈ ಎಂಬುದರಲ್ಲಿ ಡೀಪ್ ಎಂಬ ಮೊದಲನೆಯ ಪದ ಒಂದು ಹೆಸರು ಪದವಾಗಿದೆ ಮತ್ತು ಸ್ಟಿಯರ್ ಫ್ರೈ ಎಂಬುದರಲ್ಲಿ ಸ್ಟಿಯರ್ ಎಂಬ ಮೊದಲನೆಯ ಪದ ಒಂದು ಎಸಕ ಪದವಾಗಿದೆ. ಈ ಮೂರು ಜೋಡು ಪದಗಳಲ್ಲೂ ಎರಡನೆಯ ಪದ ರೈಟ್ ಮತ್ತು ಫ್ರೈ ಒಂದು ಎಸಕ ಪದವಾಗಿದೆ ಎಂಬುದನ್ನು ಗಮನಿಸಬಹುದು. ಕನ್ನಡದಲ್ಲಿ ಎಸಕ ಪದಗಳಾಗಿ ಬಳಕೆಯಾಗಬಲ್ಲ ಜೋಡು ಪದಗಳಿಲ್ಲ. ಆದರೆ ಕೂಡು ಪದಗಳೆಂಬ ಬೇರೊಂದು ಬಗೆಯ ಪದಗಳಲ್ಲಿ ಎಸಕ ಪದಗಳೊಂದಿಗೆ ಹೆಸರು ಪದ, ಪರಿಚಯ ಪದ ಮತ್ತು ಎಸಕ ಪದಗಳ ಜೋಡಿಸುವ ರೂಪಗಳು ಬರಬಲ್ಲುವು. 3.3 ನೋಡಿ. ಇಂತಹ ಕೂಡು ಪದಗಳನ್ನು ಇಂಗ್ಲಿಷ್ನಲ್ಲಿ ಎಸಕ ಪದಗಳಾಗಿ ಬರುವ ಜೋಡು ಪದಗಳಿಗೆ ಸಾಟಿಯಾಗಿ ಬಳಸಲು ಬರುತ್ತದೆ ಎಂಬುದನ್ನು ಕೆಳಗಿನ ಎತ್ತುಗೆಗಳಲ್ಲಿ ಕಾಣಬಹುದು. 1. ಮೊದಲನೆಯ ಪದ ಹೆಸರು ಪದ. ಫೋರ್ಟೆಲ್, ಕಣಿ ಹೇಳು, ಹ್ಯಾಂಡ್ ಶೇಕ್, ಕೈಕುಲುಕು, ಬ್ಲೈಂಡ್ ಫೋಲ್ಡ್, ಕಣ್ಣು ಕಟ್ಟು, ಹೆಡ್ ಹಂಟ್, ತಲೆ ಹುಡುಕು. 2. ಮೊದಲನೆಯ ಪದ ಪರಿಚಯ ಪದ. ಸ್ಮೂತ್ ಲ್ಯಾಂಡ್, ನುಣ್ಣಗಿಳಿಸು, ಇಂಟರ್ಸೆಕ್ಟ್, ಅಡ್ಡ ತುಂಡಿಸು, ಸಾಫ್ಟ್ ಲ್ಯಾಂಡ್, ಮೆತ್ತಗಿಳಿಸು, ಗ್ರೇನ್ಸೆ, ಎದುರಾಡು. 3. ಮೊದಲನೆಯ ಪದ ಎಸಕ ಪದದ ಜೋಡಿಸುವ ರೂಪ. ಹೈಲೈಟ್, ಎತ್ತಿ ತೋರಿಸು, ಕಿಕ್ ಸ್ಟಾರ್ಟ್, ಒದ್ದು ಹೊರಡಿಸು, ಬರ್ಸ್ಟ್ ಓಪನ್, ಸಿಡಿದು ತೆರೆ, ಫೋರ್ಸ್ ಫೀಡ್, ಗಿಡಿದುಣಿಸು. ಇಂಗ್ಲಿಷ್ನ ಕೆಲವು ಜೋಡು ಪದಗಳಲ್ಲಿ ಎರಡನೆಯ ಪದ ತಿಳಿಸುವ ಎಸಕದ ಜಾಗ ಇಲ್ಲವೇ ಮುಟ್ಟನ್ನು ಇನ್ಸ್ಟ್ರೂಮೆಂಟ್ ಮೊದಲನೆಯ ಹೆಸರು ಪದ ತಿಳಿಸುತ್ತದೆ. ಸ್ಪೂನ್ ಫೀಡ್, ಓವನ್ ಕುಕ್. ಕನ್ನಡದ ಕೂಡು ಪದಗಳಲ್ಲಿ ಇಂತಹ ಪದಗಳ ಬಳಕೆ ತುಂಬಾ ಕಡಿಮೆ. ಹೀಗಿದ್ದರೂ ಬಲೆ ಹಿಡಿ, ಸೆರೆ ಹಿಡಿ ಎಂಬಂತಹ ಕೆಲವು ಪದಗಳಲ್ಲಿ ಈ ಹೊಲಬಿನ ಬಳಕೆಯಾಗಿದ್ದು ಇದೇ ಹೊಲಬನ್ನು ಮೇಲಿನ ಇಂಗ್ಲಿಷ್ ಜೋಡು ಪದಗಳಿಗೆ ಸಾಟಿಯಾಗಬಲ್ಲ ಪದಗಳನ್ನು ಕಟ್ಟುವಲ್ಲೂ ಬಳಸಲು ಬರುತ್ತದೆ. ಓವನ್ ಕುಕ್, ಗೂಡೊಲೆಯಡು, ಸ್ಪೂನ್ ಫೀಡ್, ಮಿಳ್ಳಿ ಉಣಿಸು, ಸ್ಮೋಕ್ ಡ್ರೈ, ಹೊಗೆಯೊಣಗಿಸು, ಸ್ಟೀಮ್ ಕುಕ್, ಆವಿಯಡು. ಇಂಗ್ಲಿಷ್ನಲ್ಲಿ ಎಸಕ ಪದಗಳಾಗಿ ಬರಬಲ್ಲ ಜೋಡು ಪದಗಳಲ್ಲಿ ಹೆಚ್ಚಿನವು ಹೆಸರು ಪದಗಳಾಗಿ ಬರುವ ಜೋಡು ಪದಗಳಿಂದ ಹಿಂಪಡೆದ ಬ್ಯಾಕ್ ಫಾರ್ಮೇಷನ್ ಪದಗಳಾಗಿದ್ದು ಪ್ರೂಫ್ ರೀಡಿಂಗ್ನಿಂದ ಪ್ರೂಫ್ ರೆಡ್, ಚೈನ್ ಸ್ಮೋಕರ್ನಿಂದ ಚೈನ್ ಸ್ಮೋಕ್ ಅಂತಹ ಪದಗಳನ್ನು ಕಟ್ಟುವ ಹೊಲಬು ಆ ನುಡಿಯಲ್ಲಿ ಹೆಚ್ಚು ಬಳಕೆಯಲ್ಲಿಲ್ಲ. ಆದರೆ ಕನ್ನಡದಲ್ಲಿ ಕೂಡು ಪದಗಳನ್ನು ಕಟ್ಟುವುದು ತುಂಬಾ ಬಳಕೆಯಲ್ಲಿರುವ ಹಮ್ಮುಗೆಯಾಗಿದೆ. ಹಾಗಾಗಿ ಇಂಗ್ಲಿಷ್ನ ಬೇರೆಯೂ ಹಲವು ಬಗೆಯ ಎಸಕ ಪದಗಳಿಗೆ ಸಾಟಿಯಾಗಿ ಈ ಹಮ್ಮುಗೆಯಿಂದ ಪಡೆದ ಪದಗಳನ್ನು ಬಳಸಲು ಬರುತ್ತದೆ. ಪರಿಚಯ ಪದಗಳಾಗಿ ಬರುವ ಇಂಗ್ಲಿಷ್ ಜೋಡು ಪದಗಳು. ಪರಿಚಯ ಪದಗಳಾಗಿ ಬರುವ ಇಂಗ್ಲಿಷ್ ಜೋಡು ಪದಗಳಲ್ಲಿ ಎರಡನೆಯ ಪದ ಒಂದು ಪರಿಚಯ ಪದವಾಗಿರುತ್ತದೆ. ಮೊದಲನೆಯ ಪದ ಹೆಸರು ಪದವಾಗಿರಬಹುದು, ಶುಗರ್ ಫ್ರೀ, ಬ್ಲಡ್ ರೆಡ್, ಇಲ್ಲವೇ ಪರಿಚಯ ಪದವಾಗಿರಬಹುದು, ಐಸಿ ಕೋಲ್ಡ್, ಬ್ಲೂಯಿಶ್ ಗ್ರೀನ್. ಎರಡನೆಯದಾಗಿ ಬರುವ ಪರಿಚಯ ಪದವನ್ನು ಹೆಸರು ಪದಕ್ಕೆ ಇಲ್ಲವೇ ಎಸಕ ಪದಕ್ಕೆ ಒಟ್ಟನ್ನು ಸೇರಿಸಿ ಪಡೆದಿರಲು ಬರುತ್ತದೆ, ಬ್ಲೂ ಐಡ್, ಕ್ಲಿಯರ್ ಸೈಟೆಡ್. ಇಂತಹ ಇಂಗ್ಲಿಷ್ ಜೋಡು ಪದಗಳಲ್ಲಿ ಮೊದಲನೆಯ ಪದವಾಗಿ ಹೆಸರು ಪದ ಬಂದಿರುವವೇ ಹೆಚ್ಚು ಬಳಕೆಯಲ್ಲಿವೆ. ಈ ಹೆಸರು ಪದಕ್ಕೆ ಪರಿಚಯ ಪದದ ಒಂದು ಪಾಂಗನ್ನು ತಿಳಿಸುವ ಕೆಲಸ ಇರಬಲ್ಲುದು. ಎತ್ತುಗೆಗಾಗಿ ಶುಗರ್ ಫ್ರೀ ಎಂಬುದರಲ್ಲಿ ಬಂದಿರುವ ಶುಗರ್ ಎಂಬ ಹೆಸರು ಪದ ಫ್ರೀ ಎಂಬುದರ ಒಂದು ಪಾಂಗಾಗಿದೆ, ಫ್ರೀ ಆಫ್ ಶುಗರ್. ಮೊದಲನೆಯ ಪದಕ್ಕೆ ಎರಡನೆಯ ಪದ ತಿಳಿಸುವ ಪರಿಚಯವನ್ನು ಕಡಿಮೆಗೊಳಿಸುವ ಇಂಟೆನ್ಸಿಫೈಯಿಂಗ್ ಕೆಲಸವೂ ಇರಬಲ್ಲುದು. ಎತ್ತುಗೆಗಾಗಿ ಡಾಗ್ ಟಯರ್ಡ್ ಎಂಬುದರಲ್ಲಿ ಬಂದಿರುವ ಡಾಗ್ ಎಂಬ ಹೆಸರು ಪದಕ್ಕೆ ಟಯರ್ಡ್ ಎಂಬ ಪರಿಚಯ ಪದ ತಿಳಿಸುವ ಪರಿಚಯವನ್ನು
ಕಡಿಮೆಗೊಳಿಸುವ ಕೆಲಸ ಇದೆ. ಯಾಕೆಂದರೆ ಈ ಜೋಡು ಪದಕ್ಕೆ ವೆರಿ ಟೈರ್ಡ್ ಎಂಬ ಹುರುಳಿದೆ. ಇಂತಹ ಇಂಗ್ಲಿಷ್ ಜೋಡು ಪದಗಳಿಗೆ ಸಾಟಿಯಾಗಬಲ್ಲ ಪದಗಳನ್ನು ಕನ್ನಡದಲ್ಲಿ ಉಂಟು ಮಾಡಲು ಎರಡು ಬಗೆಯ ಹೊಲಬುಗಳನ್ನು ಬಳಸಲು ಬರುತ್ತದೆ. ಹೆಸರು ಪದಗಳಾಗಿ ಬರುವ ಜೋಡು ಪದಗಳ ಪತ್ತಿಗೆ ರೂಪವನ್ನು ಬಳಸುವುದು ಒಂದು ಹೊಲಬು, ಮತ್ತು ಎಸಕ ಪದಗಳಾಗಿ ಬರುವ ಕೂಡು ಪದಗಳ ಪರಿಚಯ ರೂಪವನ್ನು ಬಳಸುವುದು ಇನ್ನೊಂದು ಹೊಲಬು. ಒಂದು, ಜೋಡು ಪದಗಳ ಪತ್ತಿಗೆ ರೂಪದ ಬಳಕೆ. ಹೆಸರು ಪದಗಳಾಗಿ ಬರುವ ಜೋಡು ಪದಗಳ ಪತ್ತಿಗೆ ರೂಪವನ್ನು ಕನ್ನಡದಲ್ಲಿ ಪರಿಚಯ ಪದಗಳ ಜಾಗದಲ್ಲಿ ಬಳಸಲು ಬರುತ್ತದೆ. ಎತ್ತುಗೆಗಾಗಿ ನೋವಳಿಕ ಎಂಬ ಜೋಡು ಪದದ ಪತ್ತಿಗೆ ರೂಪವನ್ನು ನೋವಳಿಕದ ತೊಡಕುಗಳು ಎಂಬಲ್ಲಿ ಒಂದು ಪರಿಚಯ ಪದದ ಜಾಗದಲ್ಲಿ ಬಳಸಲಾಗಿದೆ. ಇಂಗ್ಲಿಷ್ನಲ್ಲಿ ಪರಿಚಯ ಪದಗಳಾಗಿ ಬರುವ ಹಲವು ಜೋಡು ಪದಗಳಿಗೆ ಸಾಟಿಯಾಗಿ ಕನ್ನಡದಲ್ಲಿ ಇಂತಹ ಪತ್ತಿಗೆ ರೂಪಗಳನ್ನು ಬಳಸಲು ಬರುತ್ತದೆ. ನಿಯರ್ ಸೈಟೆಡ್, ಸಾರೆ ನೋಟದ, ಓಪನ್ ಹಾರ್ಟೆಡ್, ಬಿಚ್ಚೆದೆಯ, ಕ್ವಾಡ್ರಿಲ್ಯಾಟರಲ್, ನಾಲ್ಬದಿಯ, ಇಕ್ವಿಡಿಸ್ಟೆಂಟ್, ಸರಿದೂರದ, ನ್ಯೂಬಾರ್ನ್, ಹೊಸ ಹುಟ್ಟಿನ, ಸೆಲ್ಫ್ ಇಂಪೋಸ್ಡ್, ತನ್ಪೇರ್ಕೆಯ, ಗ್ರೀನ್ ಐಡ್, ಹಸಿರು ಕಣ್ಣಿನ, ಔಟ್ಸ್ಪೋಕನ್, ಬಿಚ್ಚು ಮಾತಿನ, ಫೋಟೋ ಎಲೆಕ್ಟ್ರಿಕ್, ಬೆಳಕು ಮಿಂಚಿನ, ಗರ್ಲ್ ಕ್ರೇಜಿ, ಹುಡುಗಿ ಹುಚ್ಚಿನ, ಮಲ್ಟಿಲಿಂಗ್ವೆಲ್, ಹಲನುಡಿಯ, ಕ್ಲಿಯರ್ ಸೈಟೆಡ್, ತಿಳಿಕಾಣ್ಮೆಯ, ಸೆಲ್ಫ್ ಅಡ್ರೆಸ್ಡ್, ತನ್ನೊಕ್ಕಣಿಕೆಯ, ಹೋಮ್ಮೇಡ್, ಮನೆ ಮಾಳ್ಕೆಯ. ಎರಡು, ಕೂಡು ಪದದ ಪರಿಚಯ ರೂಪಗಳ ಬಳಕೆ. ಎಸಕು ಪದಗಳಾಗಿ ಬರುವ ಕೂಡು ಪದಗಳ ಪರಿಚಯ ರೂಪಗಳನ್ನು ಕನ್ನಡದಲ್ಲಿ ಪರಿಚಯ ಪದಗಳ ಜಾಗದಲ್ಲಿ ಬಳಸಲು ಬರುತ್ತದೆ. ಕೂಡು ಪದಗಳಿಗೆ ಹಿಂಬೊತ್ತಿನ ರೂಪ ಹೊರಬಿದ್ದ, ಮುಂಬೊತ್ತಿನ ರೂಪ ಹೊರಬೀಳುವ, ಮತ್ತು ಅಲ್ಲಗೆಳೆಯುವ ರೂಪ ಹೊರಬೀಳದ ಎಂಬುದಾಗಿ ಮೂರು ಬಗೆಯ ಪರಿಚಯ ರೂಪಗಳಿವೆ. ಇವುಗಳಲ್ಲಿ ಹಿಂಬೊತ್ತಿನ ರೂಪ ಒಂದು ಎಸಕ ನಡೆದುದರಿಂದಾಗಿ ಉಂಟಾದ ಪರಿಚಯವನ್ನು ತಿಳಿಸುತ್ತದೆ. ಮುಂಬತ್ತಿನ ರೂಪ ಬಳಕೆಯಲ್ಲಿರುವ ಒಂದು ಎಸಕದಿಂದ ದೊರೆಯುವ ಪರಿಚಯವನ್ನು ತಿಳಿಸುತ್ತದೆ, ಮತ್ತು ಅಲ್ಲಗೆಳೆಯುವ ರೂಪ ಒಂದು ಎಸಕ ನಡೆಯದುದರಿಂದಾಗಿ ಉಂಟಾಗುವ ಪರಿಚಯವನ್ನು ತಿಳಿಸುತ್ತದೆ. ಈ ಮೂರನ್ನು ಪರಿಚಯ ಪದಗಳಾಗಿ ಬರುವ ಇಂಗ್ಲಿಷ್ ಜೋಡು ಪದಗಳಿಗೆ ಸಾಟಿಯಾಗುವ ಹಾಗೆ ಬಳಸಲು ಬರುತ್ತದೆ. ಒಂದು, ಹಿಂಬೊತ್ತಿನ ಪರಿಚಯ ರೂಪದ ಬಳಕೆ. ಮಿಸ್ಗೈಡೆಡ್, ಹಾದಿ ತಪ್ಪಿದ, ಹ್ಯಾಂಡಿಕ್ಯಾಪ್ಡ್, ಬಳಕೆಗುಂದಿದ, ವೆಲ್ ನೋನ್, ಹೆಸರಾದ, ಮ್ಯಾನ್ ಮೇಡ್, ಆಳು ಮಾಡಿದ, ಟಂಗ್ ಟೈಡ್, ಮಾತು ಕಟ್ಟಿದ, ಅಲ್ಟ್ರಾಸೋನಿಕ್, ಕೇಳ್ಮೆ ಮೀರಿದ. ಎರಡು, ಮುಂಬೊತ್ತಿನ ಪರಿಚಯ ರೂಪದ ಬಳಕೆ. ಏರ್ ಟೈಟ್, ಗಾಳಿ ತಡೆವ, ಔಟ್ ಗೋಯಿಂಗ್, ಹೊರ ಹೋಗುವ, ರೇನ್ ಪ್ರೂಫ್, ಮಳೆ ತಡೆವ, ಮೌತ್ ವಾಟರಿಂಗ್, ನೀರೂರಿಸುವ, ಲಾಂಗ್ ಲಾಸ್ಟಿಂಗ್, ನಿಡುಬಾಳುವ, ಹೇರ್ ರೈಸಿಂಗ್, ನವಿರೇಳಿಸುವ, ಮ್ಯಾನ್ ಈಟಿಂಗ್, ಆಳ್ ತಿನ್ನುವ, ಟೈಮ್ ಸೇವಿಂಗ್, ಹೊತ್ತುಳಿಸುವ. ಮೂರು, ಅಲ್ಲಗೆಳೆಯುವ ಪರಿಚಯ ರೂಪದ ಬಳಕೆ. ಔಟ್ಸ್ಟ್ಯಾಂಡಿಂಗ್, ತೀರುವೆಯಾಗದ, ಸ್ಟಿಫ್ ನೆಕ್ಡ್, ಬಿಟ್ಟುಕೊಡದ, ಸ್ಮೋಕ್ ಫ್ರೀ, ಹೊಗೆ ಇಲ್ಲದ, ಶುಗರ್ ಫ್ರೀ, ಸಕ್ಕರೆ ಹಾಕದ, ಟೈಟ್ ಫಿಸ್ಟೆಡ್, ಕಾಸು ಬಿಚ್ಚದ, ಎವರ್ಲಾಸ್ಟಿಂಗ್, ಕೊನೆಯಿಲ್ಲದ. ಇಂಗ್ಲಿಷ್ನಲ್ಲಿ ಬಳಕೆಯಲ್ಲಿರುವ ಇಂತಹ ಹಲವು ಪರಿಚಯ ಪದಗಳಾಗಿ ಬರುವ ಜೋಡು ಪದಗಳಿಗೆ ಹೆಸರು ಪದಗಳಾಗಿ ಇಲ್ಲವೇ ಎಸಕ ಪದಗಳಾಗಿ ಬರಬಲ್ಲ ರೂಪಗಳಿಲ್ಲ. ಆದರೆ ಇವಕ್ಕೆ ಇಲ್ಲವೇ ಬೇರೆ ಇಂಗ್ಲಿಷ್ ಜೋಡು ಪದಗಳಿಗೆ ಸಾಟಿಯಾಗಬಲ್ಲ ಕನ್ನಡದ ಪರಿಚಯ ರೂಪಗಳಿಗೆ ಹೆಸರು ಪದಗಳಾಗಿ ಇಲ್ಲವೇ ಎಸಕ ಪದಗಳಾಗಿ ಬರಬಲ್ಲ ರೂಪಗಳು ಇವೆ. ಕನ್ನಡದಲ್ಲಿ ಇವು ಬೇರೆ ಪದಗಳಾಗಿರದೆ ಪದರೂಪಗಳಾಗಿರುವುದೇ ಇದಕ್ಕೆ ಕಾರಣ.